हेलो ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಎಲ್ಲರು ಹೇಗಿದ್ದೀರಾ? ಹೋಪ್ ಎಲ್ಲರು ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಸ್, ಇವತ್ತಿನ ಕಲೆಕ್ಷನ್ಸ್ ಬಂದು ಚೋಕರ್ ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ. ಲೈಟ್ ವೇಟ್ ಗ್ರಾಮ್ಸಲ್ಲಿ 1 ಗ್ರಾಮಿಂದ 2 ಗ್ರಾಮಿಂದ ಸ್ಟಾರ್ಟ್ ಆಗುವಂತಹ ಬಿಡ್ಸ್ ಆಗಿರ್ಬೋದು, ಪರ್ಲ್ ಆಗಿರ್ಬೋದು, ಈ ಥರ ಕಲೆಕ್ಷನ್ಸಲ್ಲಿ ತೋರಿಸ್ತಿದ್ದೀನಿ. ಸೊ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್, ಡೇ ವಿತ್ ಮೀ ಕನ್ನಡ. ಫಸ್ಟ್ ಒಂದು ತೋರಿಸ್ತಿದ್ದೀನಿ ನೋಡಿ ಇಲ್ಲಿ. ಇದು ಬಂದು 1.2 ಗ್ರಾಮ್ಸಲ್ಲಿರುವಂತಹ ಪರ್ಲ್ ಚೋಕರು. ಒಂದು ಸ್ಟೋನ್ ಯೂಸ್ ಮಾಡಿ ಮಧ್ಯದಲ್ಲಿ ಡಿಫ್ರೆಂಟ್ ಆಗಿದೆ, ವರ್ಕು ಸಿಂಪಲ್ ಆಗಿದೆ. ನೆಕ್ಸ್ಟ್ ಒಂದು ನೋಡಿ, ಇದು ಪರ್ಲ್ ಕಲೆಕ್ಷನ್ಸ್. ಇದೂ ಇಲ್ಲಿ ಪರ್ಲು ಆ್ಯಡ್ ಮಾಡಿದ್ದೀನಿ, ಬಿಟ್ಸ್ ಆ್ಯಡ್ ಮಾಡಿದ್ದೀನಿ, ಮತ್ತು ಸ್ಮಾಲ್ ಸೀಡ್ಸ್ ಬಿಟ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಚೋಕರ್ಸ್ನ ನಾನು ನಿಮಗೆ ಇವತ್ತಿನ ಕಲೆಕ್ಷನ್ಸ್ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಿ. ಸೊ ನೋಡ್ತಿರ್ಬೋದು. ನೆಕ್ಸ್ಟ್ ಒಂದು ಬಂದು ಇದು ಪ್ಯಾರಟ್ ಗ್ರೀನ್, ಅದಕ್ಕಿಂತ ಲೈಟ್ ಗ್ರೀನಲ್ಲಿ ಇರುವಂತಹ ಚೋಕರು. ಇದು ಕೂಡ ಮಧ್ಯದಲ್ಲಿ ಒಂದು ಸ್ಟೋನ್ ವರ್ಕಲ್ಲಿರುವಂತಹ ಪೆಂಡೆಂಟ್ ಹಾಕಿ ಮತ್ತು ಚೋಕರ್ಸ್ ಹಾಕಿದ್ದಾರೆ. ನಿಮಗೆ ಬೇಕು ಅಂದರೆ ನೀವು ಬೇರೆ ಕಲರ್ಸ್ ಕೂಡ ಹಾಕಿಸ್ಕೋಬೋದು. ಇದು ಬಂದು ಪರ್ಲ್ ಚೋಕರ್. ಇದರ ಗ್ರಾಮ್ಸ್ ಬಂದು 1.4 ಗ್ರಾಮ್ ಇದೆ. ಗ್ರೀನ್ ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ, ಮಧ್ಯದಲ್ಲಿ ಗೋಲ್ಡ್ ಕಾಯಿನ್ ಥರ ಒಂಥರ ಡಿಫ್ರೆಂಟ್ ಆಗಿದೆ ಡಿಸೈನು, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಒಂದು ನೀವು ಇದನ್ನು ರೂಬಿ ಸ್ಟೋನ್ಸ್ ಆತನಾದರೂ ಯೂಸ್ ಮಾಡ್ಬೋದು. ಬಟ್ ಇದು ಬಂದು ಮೆರೂನ್ ಕ್ರಿಸ್ಟಲ್ ಸ್ಟೋನ್ಸ್ ವರ್ಕಲ್ಲಿ ಇರುವಂತಹ ಚೋಕರ್ಸು. ಇದು ಬಂದು ಸ್ಟೋನ್ ವರ್ಕಲ್ಲಿ ವೈಟ್ ಆ್ಯಂಡ್ ಮೆರೂನ್ ಕಾಂಬಿನೇಷನಲ್ಲಿ ಇರುವಂತಹ ಚೋಕರು. ನೆಕ್ಸ್ಟ್ ಒಂದು ನೋಡಿ, ಇದು ಪರ್ಲ್ ಚೋಕರು. 4 ಲೇಯರ್ ಇದೆ ಚೋಕರ್ಸು, ಮಿನಿಮಮ್ 2 ಗ್ರಾಮ್ಸ್ ಇದೆ. ಮಧ್ಯದಲ್ಲಿ ಗೋಲ್ಡ್ ಕಾಯಿನ್, ಅದರ ಮೇಲೆ ಲಕ್ಷ್ಮೀದು ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ ಇದು. ಸೊ ಜಸ್ಟ್ ಮಿನಿಮಮ್ 2 ಗ್ರಾಮ್ಸಲ್ಲಿ ಇರುವಂತಹ ಚೋಕರು. ನೆಕ್ಸ್ಟ್ ಒಂದು ಇದು ನೋಡಿ, ಲೈಟ್ ಬ್ಲೂ, ಲೈಟ್ ಅಂದರೆ ಲೈಟ್ ಬ್ಲೂ ವಿತ್ ಕಲರ್ ಕಾಂಬಿನೇಷನ್ ಪಿಂಕ್ ಮತ್ತು ಗ್ರೀನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಚೋಕರು, ಲೈಟ್ ವೆಯ್ಟ್ ಚೋಕರ್. ನೀವು ಸ್ಯಾರೀಸಿಗೆ ಈ ಥರ ಸ್ಯಾರೀಸಿಗಂತೂ ತುಂಬ ಮ್ಯಾಚ್ ಆಗುತ್ತೆ. ಅಂದರೆ ಇವಾಗ ಚೋಕರ್ಸ್ ಯೂಶ್ವಲಿ ನಾವು ಚೋಕರ್ಸ್ ಹಾಕಿದ್ರೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಅದು ಸ್ಯಾರೀಸಿಗೆ ಅಥವಾ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ನಾವು ಚೋಕರ್ಸ್ನ ಬಿಟ್ಸ್ನ ಕಲೆಕ್ಷನ್ಸ್ನ ನಾವು ಯೂಸ್ ಮಾಡುವಂಥದ್ದು. ಸೊ ಇಲ್ಲಿ ನೋಡ್ತಿರೋದು ನೀವು ಇದು. ನೆಕ್ಸ್ಟ್ ಒಂದು ನೋಡಿ, ಇದು ನವರತ್ನದಲ್ಲಿ ಮಧ್ಯದಲ್ಲಿ ಪೆಂಡೆಂಟ್ ಬಂದಿದೆ. ನವರತ್ನ ಹಾಕಿದ್ದಾರೆ, ನವರತ್ನ ಸ್ಟಡ್ಸ್ ಹಾಕಿದ್ದಾರೆ. ಅಂದರೆ ನವರತ್ನ ಸ್ಟೋನ್ಸ್ ವರ್ಕಲ್ಲಿ ಮಾಡಿರೋವಂಥ ಗ್ರೀನ್ ವಿತ್ ಪರ್ಲ್, ಮಧ್ಯ ಮಧ್ಯೆ ಪರ್ಲ್ನ ಆ್ಯಡ್ ಮಾಡಿದ್ದಾರೆ. ಪೆಂಡೆಂಟ್ ಬಂದು ನವರತ್ನ ಸ್ಟೋನ್ಸಲ್ಲಿ ಮಾಡಿರೋವಂಥ ಚೋಕರ್. ನೆಕ್ಸ್ಟ್ ಒಂದು ನೋಡಿ, ಇದು ಗ್ಲಾಸ್ ಬಿಡ್ಸ್ ಯೂಸ್ ಮಾಡಿ ಮಧ್ಯದಲ್ಲಿ ಒಂದು ಪರ್ಲ್ ಹಾಕಿದ್ದಾರೆ. ಮಧ್ಯದಲ್ಲಿರೋ ಪೆಂಡೆಂಟ್ ಬಂದು ಸ್ಟೋನ್ ವರ್ಕ್, ವೈಟ್ ಸ್ಟೋನ್ ವರ್ಕಲ್ಲಿ ಇರುವಂತಹ ಡಿಸೈನು, ತುಂಬ ಪ್ರೀಟಿಯಾಗಿದೆ. ನೆಕ್ಸ್ಟ್ ಒನ್ ಇದು ಕಂಪ್ಲೀಟಾಗಿ ಬಂದು ಪರ್ಲಲ್ಲಿದೆ, ಮಧ್ಯದಲ್ಲಿ ಒಂದು ಬಿಡ್ಡನ್ನ ಯೂಸ್ ಮಾಡಿದ್ದಾರೆ. ಇದು ಬಂದು ಫ್ಲವರ್ ಶೇಪಲ್ಲಿ ಇರೋ ಪೆಂಡೆಂಟ್ ಥರ ಇದೆ. ನೀವು ಪೆಂಡೆಂಟ್ನ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ನಿಮಗೆ ಪೆಂಡೆಂಟ್ ಬೇರೆ ಹಾಕೋಬೇಕು ಅಂತ ಹೇಳಿದ್ರು ಕೂಡ ಆ ಥರ ಫೆಸಿಲಿಟಿ ಕೂಡ ಇದೆ. ಅಂದರೆ ಪೆಂಡೆಂಟ್ ಬೇರೆ ಸಿಗುತ್ತೆ, ನೀವು ಈ ಥರ ಮಾಡಿಸ್ಕೋಬೋದು. ಇದು ನೋಡಿ, 7 ಲೇಯರ್ಸಲ್ಲಿ ಇರೋವಂತಹ ಚೋಕರು. ಪರ್ಲ್ ಕಾಂಬಿನೇಷನಲ್ಲಿ ಬ್ಲೂ ಪ್ಲಸ್ ಪರ್ಲ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಯಾವಾಗಲೂ ಆಸಮ್ ಆಗಿರುತ್ತೆ. ಸೊ ಮಿನಿಮಮ್ ಗ್ರಾಮ್ಸಲ್ಲಿ ಈ ಥರ ಕಲೆಕ್ಷನ್ಸ್ ಇದೆ. ಇದು ನೋಡಿ, ಇದು ಸೀಡ್ ಬಿಡ್ಸ್ ಅಂತಾರೆ ಇದನ್ನು. ಅಂದರೆ ಸ್ಮಾಲ್ ಸೈಜಲ್ಲಿ ಇರೋವಂಥದ್ರಿಂದ ಇದನ್ನು ಸೀಡ್ ಬಿಡ್ಸ್ ಅಂತಾರೆ. ವಿತ್ ಪರ್ಲ್ ಆ್ಯಡ್ ಮಾಡಿದ್ದಾರೆ. ಇದಂತೂ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಸ್ಯಾರೀಸ್ಗಂತೂ ನಿಮ್ಮದು ಹೈನ ಅಂದರೆ ಬ್ರಾಡ್ ಇದೆ ಲೆಂತು, ಬ್ಲೌಸ್ ಲೆಂತ್ ಅಂತ ಹೇಳಿದ್ರೆ, ಸೊ ನೀವು ಇದನ್ನು ಹಾಕ್ಕೊಂಡ್ರೆ ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಒಂದು ನೋಡಿ, ಇದು ಲೈಟ್ ಪಿಂಕಲ್ಲಿ ಈ ಥರ ತುಂಬ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಒಂದು ಇದು ಕೂಡ ಸೀಡ್ ಬಿಡ್ಸಲ್ಲಿ ಮಾಡಿರುವಂಥದ್ದು. ಬಟ್ ಇಲ್ಲಿ ಕಂಪ್ಲೀಟಾಗಿ ಸೀಡ್ ಬಿಡ್ಸ್ನೇ ಯೂಸ್ ಮಾಡಿ ಮಧ್ಯದಲ್ಲಿ ಒಂದು ಪೆಂಡೆಂಟ್ ಹಾಕಿ ವಿತ್ ಪರ್ಲ್ ಕಾಂಬಿನೇಷನಲ್ಲಿ ಮಾಡಿರುವಂಥದ್ದು. ನೀವು ಸೀಡ್ ಬಿಟ್ಸ್ನ ಯೂಸ್ ಮಾಡಿದ್ರು ಪರ್ಲ್ ಕಲೆಕ್ಷನ್ಸಲ್ಲಿ ಇದು ಮಲ್ಟಿ ಲೇಯರ್ ಇದೆ ನೋಡಿ, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಒಂದು ಬಂದು ಇದು ಟ್ರೈ ಲೇಯರ್, ಅಂದರೆ 3 ಲೇಯರಲ್ಲಿ ಇರುವಂತಹ ಪರ್ಲ್ ಚೋಕರು. ಸೊ ಪೆಂಡೆಂಟ್ನ ನೀವು ಬೇಡ ಅಂತ ಹೇಳಿದ್ರೆ ನೀವು ಬೇರೆ ಪೆಂಡೆಂಟ್ ಕೂಡ ಅವೈಲೇಬಲ್ ಇದೆ. ಸೊ ನೀವು ಅವರನ್ನು ಕೇಳಿದ್ರೆ ಅಥವಾ ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಖಂಡಿತ ತೋರಿಸ್ತಾರೆ. ನೆಕ್ಸ್ಟ್ ಒಂದು ನೋಡಿ, ಇದು 4 ಲೇಯರಲ್ಲಿ ಇರುವಂತಹ ಚೋಕರು. ಗ್ರೀನ್ ಸ್ಟೋನ್ಸ್ ಯೂಸ್ ಮಾಡಿ ಮಾಡಿದ್ದಾರೆ, ಅಂದರೆ ಡಾರ್ಕ್ ಗ್ರೀನ್ ಬಿಟ್ಸ್ನ ಯೂಸ್ ಮಾಡಿರೋವಂಥದ್ದು. ಸೊ ಇದು ತುಂಬ ಚೆನ್ನಾಗಿದೆ. ಅಂದರೆ
ಯೂಶ್ವಲಿ ಐ ನೆಕ್ ಚೋಕರ್ ಅಂತ ಹೇಳಿದ್ರೆ ನಿಮಗೆ ಕಂಪ್ಲೀಟಾಗಿ ನೆಕ್ಕಲ್ಲಿ ಕೂತ್ಕೊಳ್ಳೋ ಅಂತಹ ಡಿಸೈನ್ಸ್ನ ಇಲ್ಲಿ ಕಂಪ್ಲೀಟಾಗಿ ನಾನು ತೋರಿಸ್ತಿರೋದು. ಸೊ ಇದು ನೋಡಿ ಕಂಪ್ಲೀಟಾಗಿ ಪರ್ಲಲ್ಲಿ ಇರೋವಂಥದ್ದು. ಕೆಳಗಡೆ ಸ್ಮಾಲ್ ಸ್ಮಾಲ್ ಬಿಡ್ಸ್ನ ಯೂಸ್ ಮಾಡಿದ್ದಾರೆ. ಸೊ ಗ್ಲಾಸ್ ಬಿಡ್ಸ್ನ ಯೂಸ್ ಮಾಡಿ ಮಾಡಿದ್ದಾರೆ. ಸೊ ಮತ್ತು ಹೆಂಗೆ ಪರ್ಚೇಸ್ ಮಾಡೋದು ಅಂತ ಕೇಳೋದಾದರೆ, ಸೊ ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನು ಮತ್ತು ಯಾವುದು ಜ್ಯುವೆಲರಿ ಶಾಪು ಅಂತ ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, ನಿಮಗೆ ಗೊತ್ತಾಗುತ್ತೆ. ಇದು ನೋಡಿ ವ್ಯಾಕ್ಸ್ ಚೋಕರ್ ಅಂತ ಗೋಲ್ಡ್ ಗುಂಡು ಯೂಸ್ ಮಾಡಿ ಮಾಡಿದ್ದಾರೆ. ಎಷ್ಟು ಪ್ರೀಟಿ ಆಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ, ಲೈಟ್ ವೆಯ್ಟ್ ಆಗಿದೆ, ಅಂದರೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಜಸ್ಟ್ 1.6 grams ಇರುವಂತಹ, ನನಗಂತೂ ಪರ್ಸ್ನಲಿ ಇದು ತುಂಬ ಇಷ್ಟ ಆಯಿತು ಈ ಥರ ಚೋಕರು. ನೀವು ನೋಡ್ತಿರ್ಬೋದು ನಿಮಗೂ ಈ ಥರ ಅಂದರೆ ಲೈಟ್ ವೆಯ್ಟಲ್ಲಿ 6 grams ಈ ಥರ ಚೋಕರ್ಸ್ ಇಷ್ಟ ಆಗ್ಬೋದು ಕೂಡ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದಿರ ಅಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕಲೆಕ್ಷನ್ಸ್ ಅಥವಾ ಈ ಡಿಸೈನ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ವಿತ್ ಗ್ರಾಮ್ಸ್ ಕೂಡ ಮೆನ್ಷನ್ ಆಗಿದೆ. ಮತ್ತು ನೀವು ಪರ್ಚೇಸ್ ಮಾಡಬೇಕು ಅಂದರೂ ಕೂಡ ನೀವು ಪರ್ಸ್ನಲಿ ಶಾಪ್ನ ವಿಸಿಟ್ ಕೂಡ ಮಾಡ್ಬೋದು. ನೀವು ನಿಯರ್ ಇದ್ದೀರಾ ಅಂತ ಹೇಳಿದ್ರೆ ನೀವು ಪರ್ಸ್ನಲಿ ಶಾಪ್ಗೆ ಹೋಗಿ ಕೂಡ ತೊಗೋಬೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇದೆ. ಸೊ ನೀವು ವಿಡಿಯೋ ಕಾಲಲ್ಲೇ ನಿಮಗೆ ಯಾವುದೇ ಥರ ಡಿಸೈನ್ಸ್ ಬೇಕಂತ ಹೇಳಿದ್ರು, ನೀವು ಸ್ವಲ್ಪ ಆಲ್ಟ್ರೇಷನ್ ಇದೆ, ಕಸ್ಟಮೈಸೇಷನ್ ಇದೆ ಅಂತ ಹೇಳಿದ್ರು ಕೂಡ ಅವರು ಖಂಡಿತ ನಿಮಗೆ ಹೆಲ್ಪ್ ಮಾಡ್ತಾರೆ, ಅದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ನೆಕ್ಸ್ಟ್ ಒನ್ ನೋಡಿ, ಇದು ಡಾರ್ಕ್ ಗ್ರೀನಲ್ಲಿ ಎಷ್ಟು ಪ್ರಿಟಿಯಾಗಿದೆ. ಜಸ್ಟ್ 6 grams ಇರುವಂತಹ ಡಿಸೈನ್ಸ್ ಇದು, ಅಂದರೆ ಡಿಫ್ರೆಂಟ್ ಆಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಚೋಕರ್ಸ್ ಅಂತೂ ಹೆವಿ ಫೇಮಸ್. ಅಂದರೆ ಏನಕ್ಕೆ ಅಂತ ಹೇಳಿದ್ರೆ, ನೀವು ಸ್ಯಾರೀಸ್ಗೆ ಕಲೆಕ್ಷನ್ಸ್ಗೆ ಅಥವಾ ಸ್ಯಾರಿ ಕಲೆಕ್ಷನ್ಸ್ಗೆ ಮ್ಯಾಚ್ ಆಗೋ ಅಂತಹ ಚೋಕರ್ಸ್ ತುಂಬ ಇದೆ. ಮಿನಿಮಮ್ ಗ್ರಾಮ್ಸಲ್ಲಿ ಚೋಕರ್ಸ್ನ ಸರ್ಚ್ ಮಾಡ್ತಿರೋರಿಗೆ ಅಂತೂ ಈ ಥರ ಕಲೆಕ್ಷನ್ಸ್ ತುಂಬ ಇಷ್ಟ ಆಗುತ್ತೆ. ಸೊ ಇದು ಏನಂತ ಹೇಳಿದ್ರೆ ಪರ್ಲ್ಗಿನ್ನ ಜಾಸ್ತಿ ಪೆಂಡೆಂಟ್ ಜಾಸ್ತಿ ಗ್ರಾಮ್ಸ್ ಇರುತ್ತೆ. ಸೊ ದಟ್ಸ್ ವೈ ಇದು 13 grams ಇರುವಂಥದ್ದು. ನೆಕ್ಸ್ಟ್ ಒನ್ ಬಂದು ಇದು ನೋಡಿ, ಇದು ಪ್ಯೂರ್ ಪರ್ಲ್ ಥರ ಇರುವಂತಹ ಫ್ಲವರ್ ಡಿಸೈನಲ್ಲಿ ಇರುವಂತಹ ಡಿಸೈನು. ಇದು ಬಂದು 6 grams ಆಗುತ್ತೆ. ನೀವು ನೋಡ್ತಿರ್ಬೋದು ಸ್ಟೋನ್ ವರ್ಕು ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಸೊ ಇದು ಬಂದು 6 grams ಆಗುತ್ತೆ. ಇದು ಕೂಡ ನೋಡಿ ವ್ಯಾಕ್ಸ್ ಚೋಕರು, ಅಂದರೆ ಗೋಲ್ಡ್ ಗುಂಡು ವ್ಯಾಕ್ಸ್ ಗುಂಡನ್ನ ಯೂಸ್ ಮಾಡಿ ಮಾಡಿರೋ ಅಂಥದ್ದು. ಎರಡೂ ಕೂಡ ಡಿಫ್ರೆಂಟ್ ಡಿಸೈನಲ್ಲಿದೆ. ಸೊ ನೋಡ್ತಿರ್ಬೋದು ಸ್ವಲ್ಪ, ಅಂದರೆ ಅದು ಸ್ವಲ್ಪ ಇದು ಅಂದರೆ ಸ್ವಲ್ಪ ಸ್ವಲ್ಪ ಬೇರೆ ಇದೆ. ನೀವು ನೋಡ್ತಿರ್ಬೋದು ಕ್ಲಿಯರಾಗಿ ಗೊತ್ತಾಗ್ತಿದೆ, ಸ್ವಲ್ಪ ಇದು ಅದು ಓವಲ್ ಶೇಪ್ ಆ ಥರ ಇದೆ, ಇದು ಬಾಕ್ಸ್ ಟೈಪಲ್ಲಿ ಆ ಥರ ಡಿಸೈನ್ಸಲ್ಲಿ ಇರುವಂಥದ್ದು. ಸೊ ವ್ಯಾಕ್ಸ್ ಗುಂಡು ಯೂಸ್ ಮಾಡೋದ್ರಿಂದ ಸುಮ್ಮನೆ ನಿಮಗೆ ಲೈಟ್ ವೆಯ್ಟ್ ಗ್ರಾಮ್ ಅನಿಸುತ್ತೆ, ಸೊ ಹೆವಿ ಗ್ರಾಮ್ಸ್ ಇರಲ್ಲ. ನೆಕ್ಸ್ಟು ಇದು ನೋಡಿ ಪ್ಯೂರ್ ಪರ್ಲಲ್ಲಿ ಮಾಡಿರುವಂಥದ್ದು ಸ್ಟೋನ್ ವರ್ಕ್, ಇದು ಬಂದು 6 grams ಇದೆ. ಸೊ ಕೆಳಗಡೆ ಪರ್ಲ್ ಹ್ಯಾಂಗಿಂಗ್ಸ್ ಥರ ಕೊಟ್ಟಿದ್ದಾರೆ. ಸೊ ಇದು ಬಂದು ಚೋಕರ್ ಕಲೆಕ್ಷನ್ಸು. ನೆಕ್ಸ್ಟ್ ಒನ್ ನೋಡಿ, ಇದು ಪ್ಯೂರ್ ಪರ್ಲು ಮತ್ತು ಸ್ಟೋನ್ ವರ್ಕ್ಸು ತುಂಬ ಜಾಸ್ತಿ ಇದೆ. ಇದು ಬಂದು 22 grams ಇದೆ. ನಾನು ಮಿನಿಮಮ್ ಗ್ರಾಮ್ಸಲ್ಲಿ ಇಷ್ಟೆಲ್ಲ ತೋರಿಸಿ, ಇದು ಒಂದು ಹೆವಿ ಗ್ರಾಮ್ಸಲ್ಲಿ ಇರುವಂಥದ್ದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ಇದು ಬಂದು ಕಂಪ್ಲೀಟಾಗಿ ಸ್ಟೋನ್ ವರ್ಕಲ್ಲಿ ಇರುವಂಥದ್ದು. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಡೋಂಟ್ ಫಾರ್ಗೆಟ್ ಟು ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್.